ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತೇನೆಂದರೆ ನಾವು ಹಳ್ಳಿಯಲ್ಲಿ ಹೇಗೆ ಜೋಳ ಮತ್ತು ಆಲೂಗಡ್ಡೆನ ನಾವು ಚಿಕ್ಕವರಿದ್ದಾಗ ಹೇಗೆ ಸುಡ್ತಾ ಇದ್ವಿ ಅಂತ ಹೇಳಿಬಿಟ್ಟು ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ ಈ ಬ್ಲಾಗಲ್ಲಿ. ಸೊ ತುಂಬ ನ್ಯಾಚುರಲ್ ಆಗಿರುತ್ತೆ. ಇವಾಗ ಈ ಆಲೂಗೆಡ್ಡೆ ನೋಡಿ, ಇದು ನಮ್ಮ ಮನೇಲೇ ಬೆಳೆದಿರೋದು, ತುಂಬಾ ಫ್ರೆಶ್ ಇದೆ ಆಲೂಗೆಡ್ಡೆ. ಕಿತ್ತು ಏನು 1 ವೀಕ್ ಆಗಿದೆ ಅನ್ಕೋತೀನಿ. ಸೊ ಮಣ್ಣು ಕೂಡ ಹೋಗಿಲ್ಲ. ಇದನ್ನು ಈಗ ಡೈರೆಕ್ಟ್ ನಾನು ಒಲೆ ಒಳಗಡೆ ಹಾಕಿ ಬೇಯಿಸ್ತೀನಿ. ತಿನ್ನೋದಕ್ಕೆ ಟೇಸ್ಟ್ನಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಕೆಂಡದಲ್ಲಿ ಈಗ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಇದ್ರ ಮೇಲೆ ಕೆಂಡ ಎಲ್ಲ ಹಾಕಿದರೆ ಇದು ಚೆನ್ನಾಗಿ ಬೇಕಾಗುತ್ತೆ. ಇವಾಗ ಇದು ಒಂದು 15 to 20 ಮಿನಿಟ್ಸಲ್ಲಿ ಬೇಗ ಆಗಿಬಿಡುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಆಫ್ ಆಗಿದೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು ಚೆನ್ನಾಗಿ ಬೇಕಾಗಿದ ತಕ್ಷಣ. 2 in 1 ಬೆನಿಫಿಟ್ಸ್ ಇದೆ ಇಲ್ಲಿ. ಕೆಳಗಡೆಯಿಂದ ಉರಿ ಹಾಕ್ತಿರೋದಕ್ಕೆ ಮೇಲ್ಗಡೆ ನೀರು ಚೆನ್ನಾಗಿ ಕಾಯ್ತಾ ಇರುತ್ತೆ. ಸೊ ನಾವು ಆಲೂಗಡ್ಡೆ ಕೂಡ ಬೇಯಿಸ್ಕೋಬೋದು ಇದರಲ್ಲಿ. ಈ ಜೋಳ ಕೂಡ ನಮ್ಮ ಮನೆಯದೇ. ಈಗ ಒಂದು 10 ನಿಮಿಷದ ಹಿಂದೆ ಕಿತ್ಕೊಂಡು ಬಂದೆ. ತುಂಬಾ ಚೆನ್ನಾಗಿದೆ. ಸೊ ಇದೆಷ್ಟು ಫ್ರೆಶ್ ಇರುತ್ತೆ ಅಂತ ಒಳಗಡೆ ನೋಡಿದರೆ ಗೊತ್ತಾಗುತ್ತೆ. ಜೋಳ ಕೂಡ ನಮ್ಮ ಹೊಲದಲ್ಲೇ ಕಿತ್ಕೊಂಡು ಬಂದಿರೋದು. ಸೊ ಈಗ ಇದನ್ನು ಬಿಡಿಸ್ಬಿಟ್ಟು ಸುಡೋಣ ಕೆಂಡದಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ತೋರಿಸ್ತೀನಿ. ನಾವು ಚಿಕ್ಕವರಿದ್ದಾಗ ಏನಂದರೆ ಜೋಳನ ಕಿತ್ಕೊಂಡು ಬರ್ತಿದ್ವಿ. ಬಟ್ ಈ ರೀತಿ ಎಲ್ಲ ಸುಲಿಯೋದಕ್ಕೆ, ಅದನ್ನು ಬಿಡಿಸೋದಕ್ಕೆ ನಮಗೆ ಬರ್ತಿರ್ಲಿಲ್ಲ. ಸೊ ಮನೇಲಿ ಸುಟ್ಕೊಡೋರು. ಲಾಸ್ಟ್ ಅದಕ್ಕೆ ಒಂದು ಕಡ್ಡಿನೋ ಅಥವಾ ಕಬ್ಬಿಣದ, ಅವಾಗೆಲ್ಲ ಅದಕ್ಕೆ ಚುಚ್ಕೊಂಡು ಬೇಯಿಸೋಕೆ ಅಂತಲೇ ಒಂದು ಕಬ್ಬಿಣದ ಕೋಲ್ ಥರ ಇಟ್ಕೊಂಡಿರ್ತೀವಿ ಯಾವಾಗ್ಲೂ. ಬಟ್ ಆ ಮೆಮೊರಿ ಇದೆಯಲ್ಲ ಚೈಲ್ಡ್ಹುಡ್ಡಲ್ಲಿ, ತುಂಬಾ ಚೆನ್ನಾಗಿತ್ತು. ತುಂಬ ವರ್ಷ ಆದಮೇಲೆ ಮತ್ತೆ ಈಗ ಸುಡ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಸಿಗ್ತಾ ಇದೆ. ನಾವೇನಂದರೆ ಚಳಿಗಾಲ ಬಂತು ಅಂದ್ರೇ ಸಾಕು, ಜೋಳ, ಆಲೂಗೆಡ್ಡೆ ಮತ್ತು ಕಡಲೆಕಾಯಿ ನಮ್ಮ ಮನೆಯಲ್ಲಿ ಎನಿ ಟೈಮ್ ಸ್ಟಾಕ್ ಇರೋದು. ಕಡಲೆಕಾಯಿ ಇರ್ಬೋದು, ಆಲೂಗೆಡ್ಡೆ ಇರ್ಬೋದು. ಈಗ ಮನೇಲಿ ಬೆಳಿತೀವಿ ಅಂದಮೇಲೆ ಸ್ವಲ್ಪ ಎತ್ತಿಟ್ಕೊಂಡಿರ್ತೀವಲ್ವ. ಸೊ ಜೋಳ ಇನ್ನೇನು ಸೀಸನಲ್ಲಿ, ಎಲ್ಲ ಸೀಸನಲ್ಲೂ ಸಿಗುತ್ತೆ ನಮ್ಮ ಹೊಲದಲ್ಲಿ. ಹಾಗಾಗಿ ಮಿಸ್ಸೇ ಇಲ್ಲ ನಮಗೆ ಯಾವಾಗ್ಲೂ. ಚಳಿಗಾಲದಲ್ಲಿ ಚೆನ್ನಾಗಿ ತಿಂತಿದ್ವಿ ನಾವು. ಚೆನ್ನಾಗಿದೆ ಅಲ್ಲ, ಎಷ್ಟು ಇದಾಗಿದೆ ನೋಡಿ. ನಾವಲ್ಲಿ ದುಡ್ಡು ಕೊಟ್ಟು ತೊಗೊಂಬರ್ತೀವಿ, ಬಟ್ ಅದು ಒಣಗೋಗಿರೋ ಥರ, ಇಷ್ಟು ಫ್ರೆಶ್ನೆಸ್ ಇರೋದಿಲ್ಲ ಅದರಲ್ಲಿ. ಇದು ತುಂಬಾ ಚೆನ್ನಾಗಿದೆ. ಈಗ ಇದಕ್ಕೆ ಸುಡೋದಕ್ಕೆ ಈ ರೀತಿ ಕಬ್ಬಿಣದ ಒಂದು ಕೋಲ್ ತೊಗೊಂಡು ಹಿಂದೆಯಿಂದ ಹೀಗೆ ಪ್ರೆಸ್ ಮಾಡಬೇಕು. ಈಗ ರೆಡಿ ಮಾಡಿದ್ದೀನಿ ಇದನ್ನು. ಸೊ ಈಗ ಇದನ್ನು ಕೆಂಡದಲ್ಲಿ ಇಟ್ಟು ಸುಡೋದೊಂದೇ ಬಾಕಿ. ಹೇಗಿದೆ? ಸೊ ನೋಡಿ, ಇದು ನೋಡ್ತಾ ಇದ್ರೆ ಚೈಲ್ಡ್ಹುಡ್ ಮೆಮೊರಿ ನೆನಪಾಗುತ್ತೆ. ಹಿಂಗೇನೆ ಕುತ್ಕೊಂಡು ಒಲೆ ಮುಂದೆ ಆಲೂಗಡ್ಡೆ ಬೆಂದಿದೆಯಾ, ಆಗಿದೆ ಅನ್ಕೋತೀನಿ. ನೋಡೋಣ. ನಾನು ಆದಷ್ಟು ವಿಡಿಯೋನ ನ್ಯಾಚುರಲಾಗಿ ಹಾಕಿದ್ದೀನಿ. ಬಿಕಾಸ್ ಒಂದು ಫೈರ್ ಸೌಂಡ್ ಇರ್ಬೋದು ಅಥವಾ ಜೋಳ ಒಂದು ಸೌಂಡ್ ಇರ್ಬೋದು, ಗೊತ್ತಾಗಲಿ ಅಂತ ಹೇಳಿಬಿಟ್ಟು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನ್ಯಾಚುರಲಾಗಿರೋ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಜೋಳನೂ ಇತ್ತು. ಸೊ ಅದನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಬೇಕಾಗಲಿ ಅದು ಅಂತ ಹೇಳ್ಬಿಟ್ಟು ನನ್ನ ಮಗ ಬೇರೆ ವೆಯ್ಟ್ ಮಾಡ್ತಾ ಇದ್ದ ಜೋಳ ತಿನ್ನೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅದು ಬೇಕಾಗ್ತಾ ಇದೆ ಜೋಳ. ಅದು ಸ್ವಲ್ಪ ಕೆಂಡದಲ್ಲೇ ಸುಡಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಹದವಾಗಿ ಸುಡ್ತಾ ಇದೆ ಅದು. ಸೊ ಇದನ್ನೀಗ ಹೇಗೆ ಕ್ಲೀನ್ ಮಾಡಿದಂತ ತೋರಿಸ್ಕೊಡ್ತೀನಿ. ನಿಮ್ಮ ಹತ್ರ ಟಿಶ್ಯೂ ಇಲ್ಲ ಒಂದು ಕಾಟನ್ ಬಟ್ಟೆ ತಗೊಂಡು ಫಸ್ಟ್ ಇದನ್ನು ಚೆನ್ನಾಗಿ ಒರೆಸ್ಕೋಬೇಕು. ಅಂದರೆ ಇದರಲ್ಲಿರೋ ಡಸ್ಟ್ ಎಲ್ಲ ನೀಟಾಗಿ ಹೋಗೋ ಥರ.
ನೋಡಿ, ಇದನ್ನು ಹಾಗೆ. ಇದೆಲ್ಲ ಬೆಂದಿಲ್ಲ ಅನ್ಕೋಬೇಡಿ, ಚೆನ್ನಾಗಿ ಬೆಂದಿದೆ. ಮತ್ತು ನೋಡೋದಕ್ಕೆ ಬೆಂದಿಲ್ಲ ಅನ್ನೋ ಥರ ಕಾಣಿಸ್ತಿದೆ, ಅದು ಚೆನ್ನಾಗಿ ಬೆಂದಿದೆ. ಅದು ಆಲೂಗೆಡ್ಡೆನೇ ಅಷ್ಟೇ, ನೀಟಾಗಿ ಒಂದು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಳ್ಳಿ. ಬಟ್ಟೆ ಅಥವಾ ಟಿಶ್ಯೂ ತೊಗೊಂಡು ಚೆನ್ನಾಗಿ ಹಿಂಗೆ ಬಿಟ್ಕೊಳ್ಳುತ್ತೆ. ನೋಡಿ, ಹಿಂಗೆ ಉಜ್ಜಿದ್ರೆ, ಟಿಶ್ಯೂಗಿಂತ ಬಟ್ಟೆನಲ್ಲಿ ಉಜ್ಜಬೇಕು. ಇದನ್ನು ಇನ್ನೂ ಚೆನ್ನಾಗಿ ಬರುತ್ತೆ. ಸುಡ್ತಾ ಇರುತ್ತೆ, ನೋಡಿಬಿಟ್ಟು ಕ್ಲೀನ್ ಮಾಡಿ. ನೋಡಿ, ಎಕ್ಸ್ಟ್ರಾ ಏನಿದೆ ಎಕ್ಸಸ್ಸು ಇದೆಲ್ಲ ಹೋಗ್ಬಿಡುತ್ತೆ ನಾವು ಹಿಂಗೆ ಉಜ್ಜಿದ ತಕ್ಷಣ. ಈಗ ನೋಡಿ, ಓಪನ್ ಮಾಡಿ ನಾನು ತೋರಿಸ್ತೀನಿ ಹೇಗಿದೆ ಒಳಗಡೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ಎಲ್ಲದೂ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಹೀಗಂದರೆ ಸಾಕದೆ ಓಪನ್ ಆಗುತ್ತೆ. ನಾವು ಚಿಕ್ಕದ್ರಲ್ಲಿ ತುಂಬ ತಿಂತಿದ್ವಿ ಚಿಕ್ಕ ಮಕ್ಳು ಇರಬೇಕಾದ್ರೆ. ಬಟ್ ಎಷ್ಟೋ ವರ್ಷ ಆಗಿತ್ತು ನಾನು ಈ ರೀತಿ ಮಾಡಿ. ಇದು ಓಪನ್ ಮಾಡಲ್ಲ, ಹಾಗೆ ಇಟ್ಟಿರ್ತೀನಿ. ಆಮೇಲೆ ತಿನ್ನ ಜೋಳನೂ ಅಷ್ಟೇ. ನೋಡಿ, ನಾನು ಆಲ್ರೆಡಿ ಸ್ವಲ್ಪ ಬಿಡಿಸ್ಕೊಂಡು ತಿಂದಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ಉಪ್ಪು ಹಾಕಿಲ್ಲ, ಇಲ್ಲ ಆಯಿಲ್ ಹಾಕಿಲ್ಲ. ಬಟ್ ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ಆಲೂಗಡ್ಡೆ ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಆಲೂಗಡ್ಡೆ, ಒಳಗಡೆ ಮಳೆ ಬರ್ತಾ ಇರುತ್ತೆ. ತಿನ್ನೋದಕ್ಕೆ ಏನು ಸಕ್ಕತ್ತಾಗಿರುತ್ತೆ ಅಂತೀರ ಟೇಸ್ಟು. ನಿಮಗೆ ಬೇಕು ಅಂದರೆ ಆಲೂಗಡ್ಡೆಗೆ ಗ್ರೀನ್ ಕಲರು ಸ್ಪೈಸಿ ಚಟ್ನಿ ಬರುತ್ತಲ್ಲ, ಅದನ್ನು ಮಾಡ್ಕೊಳ್ತೀನಿ. ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್, ಬಾಯ್.